ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಅಡಿಗೆ ಅರಮನೆ. ನಾನು ಮಾತಾಡೋದು ಮಂಗಳ. ಇವತ್ತು ಒಂದು ತೆಂಗೋಳು ಅನ್ನೋದೊಂದು ಚಕ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು ಮೊದಲೇ ರುಬ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಮಿಷಿನ್ಗೆ ಹಾಕಿಸ್ಬಿಟ್ಟು. ಇದು 1.5 kg ಅಕ್ಕಿಗೆ ಅರ್ಧ kg ಉದ್ದಿನಬೇಳೆ, ಆಮೇಲೆ ಒಂದು 1/4 ಪಾವು ಹೆಸರುಬೇಳೆ ಹಾಕಿ ಮಿಷಿನ್ಗೆ ಹಾಕಿಸಿ ಇಟ್ಟಿದ್ದೀನಿ. ಇದಕ್ಕೆ ಒಂದೂವರೆ ಸ್ಪೂನಷ್ಟು ಜೀರಿಗೆ ಇಟ್ಕೊಂಡಿದ್ದೀನಿ, 1 ಸ್ಪೂನಷ್ಟು ಎಳ್ಳು, ಉಪ್ಪು. ಇದನ್ನು ಮಾಡೋ ವಿಧಾನ ತೋರಿಸ್ತೀನಿ. ಇದಕ್ಕೆ ಉಪ್ಪು ಹಾಕೋಣ. ಜೀರಿಗೆ ಹಾಕ್ತಾ ಇದ್ದೀನಿ, ಎಳ್ಳು ಹಾಕ್ತಾ ಇದ್ದೀನಿ, ಎಣ್ಣೆ ಕಾಯಿಸ್ಕೊಂಡಿದ್ದೀನಿ. ಒಂದು ಸೌಟ್ ಎಣ್ಣೆ ಹಾಕ್ಕೊಳ್ತೀನಿ. ಹಾಕಿದ ತಕ್ಷಣ ಚುರ್ರನ್ಬೇಕು ಎಣ್ಣೆ. ಈ ಥರ ಆಗ್ತಿದೆ, ಸಾಕು. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕಿ ಚೆನ್ನಾಗಿ ಅದಕ್ಕೆ ಕಲಿಸ್ಕೊಂಡ್ಬಿಡ್ಬೇಕು. ಆಮೇಲೆ ತೇಲ್ಸೋದನ್ನು ತೋರಿಸ್ತೀನಿ ಫ್ರೆಂಡ್ಸ್. ತೇಂಗೋಳು ಅನ್ನೋದು ಅದಕ್ಕೆ ಕಲಿಸ್ಬೇಕು. ಇವಾಗ ರೆಡಿಯಾಗಿದೆ, ಕಲಿಸಿದ್ದೀನಿ. ಕಲಿಸ್ಬಿಟ್ಟು ಈ ಥರ ತೇಂಗೋಳನ್ನ ಪ್ರೆಸ್ ಮಾಡ್ಕೊಳ್ಬೇಕು. ಒಂದ್ಸರಿ ನೋಡಿ, ಈ ಥರ ತೇಂಗೋಳು ಮಾಡಬೇಕು. ರೆಡಿಯಾಗಿದೆ. ಇದನ್ನು ಎಣ್ಣೆ ಕಾಯ್ತೈತೆ. ಈ ಥರ ರೆಡಿ ಆದಮೇಲೆ ಎಣ್ಣೆ ಒಳಗೆ ಬಿಟ್ಟು ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ. ಎಣ್ಣೆ ಕಾದಿದೆ, ಬಿಡ್ತಾ ಇದ್ದೀನಿ ಈಗ. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ರೆಡಿ ಆಗ್ತಾ ಇದೆ ತೆಂಗೋಳು. ಇದು ಕಲರ್ ಇರೋದಿಲ್ಲ, ನ್ಯಾಚುರಲ್ ಕಲರ್ ಆಗಿರುತ್ತೆ. ನೀವು ಒಂದ್ಸರಿ ಇದನ್ನು ಮನೇಲಿ ಮಾಡಿ ನೋಡಿ ಯಾವ ಥರ ಬಂತು ಅಂತ ತಿಳಿಸಿ ಕಮೆಂಟ್ ಮೂಲಕ. ಹಿಂಗೆ ನಾನು ಮಾಡಿ ತೋರಿಸ್ತಾ ಇದ್ದೀನಿ ತೆಂಗೋಳು. ಇದಾಗಿದೆ ತೆಂಗೋಳಲ್ಲೂ, ತೆಗಿತಿದ್ದೀನಿ. ತೆಂಗೋಳು ಚಕ್ಲಿ ಮಾಡಿದ್ದೀನಿ ನೋಡಿ. ಇಷ್ಟ ಆದರೆ ನೀವು ಮಾಡಿ ಮನೆಯಲ್ಲಿ ಟೇಸ್ಟ್ ಮಾಡಿ ಕಮೆಂಟ್ ಮೂಲಕ ತಿಳಿಸಿ ಹೆಂಗೈತೆ ಅಂತ. ತುಂಬ ಚೆನ್ನಾಗಿದೆ. ಒಂದು ಇದು ಮಾಡಿ ತೋರಿಸ್ತೀನಿ. ಎಷ್ಟು ಕ್ರಿಸ್ಪಿಯಾಗಿದೆ. ತುಂಬ ಚೆನ್ನಾಗಿ ಬಂದೈತೆ. ಟೇಸ್ಟು ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನನಗೂ ತಿಳಿಸಿ ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ. ಇದು ತೆಂಗೋಳು ಚಕ್ಲಿ ಅಂತಾರೆ. ನನ್ನ ಚಾನಲ್ನ ಹೀಗೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಓಕೆ ಫ್ರೆಂಡ್ಸ್, ಥ್ಯಾಂಕ್ ಯು, ಬಾಯ್.